ಸಿಂಹ ಮತ್ತು ಸೊಳ್ಳೆ. ಅದೊಂದು ದೊಡ್ಡ ಕಾಡು. ಅಲ್ಲಿ ತುಂಬ ಪ್ರಾಣಿ ಪಕ್ಷಿಗಳು ವಾಸ ಮಾಡ್ತಾ ಇದ್ವು. ಆ ಕಾಡಿಗೆ ಸಿಂಹನೇ ರಾಜ. ನಾನು ರಾಜ. ನನಗೆ ಎಲ್ಲವೂ ಗೊತ್ತಿದೆ. ನನಗೆ ಗೊತ್ತಿದ್ದಷ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ನಾನೇ ಇಲ್ಲಿ ಎಲ್ಲರಿಗಿಂತ ಹೆಚ್ಚು ಶಕ್ತಿಶಾಲಿ ಎನ್ನುವ ಅಹಂಕಾರ ಅದರಲ್ಲಿ ಹದ್ದು ಮೀರಿತ್ತು. ಇದು ಎಲ್ಲ ಪ್ರಾಣಿಗಳಿಗೂ ತಿಳಿದಿರುವ ವಿಚಾರವೇ. ಆದರೂ ವಾದ ಮಾಡುವಷ್ಟು ಧೈರ್ಯ ಅಲ್ಲಿ ಯಾರಿಗೂ ಇರಲಿಲ್ಲ. ಹಾಗಾಗಿ ಸಿಂಹಕ್ಕೆ ತಾನೇ ಮೇಲು ಎನ್ನುವ ಧೀಮಾಕು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಯಿತು. ಒಂದು ದಿನ ಸಿಂಹ ತನ್ನ ಬಗ್ಗೆ ತಾನೇ ಜಂಭ ಕೊಚ್ಚಿಕೊಡ್ತಾ ಇತ್ತು. ಅಲ್ಲಿಯೇ ಹಾರಾಡ್ತಾ ಇದ್ದ ಒಂದು ಸೊಳ್ಳೆಗೆ ಸಿಂಹನ ಮಾತು ಕೇಳಿಸಿತು. ಸೊಳ್ಳೆಗೆ ತುಂಬಾ ಸಿಟ್ಟು ಬಂತು. ಸಿಂಹದ ಮುಖದ ಎದುರು ಬಂದು, ರಾಜನಾದವನಿಗೆ ಅಹಂಕಾರ ಇರಬಾರ್ದು. ವಿನಯ ವಿವೇಕ ತುಂಬಿರಬೇಕು. ಪ್ರಜೆಗಳ ಬಗ್ಗೆ ಕರುಣೆ ಕಾಳಜಿ ಇರಬೇಕು. ಆಗಲೇ ಅವನೊಬ್ಬ ಒಳ್ಳೆ ರಾಜ ಅನಿಸಿಕೊಳ್ತಾನೆ ಎಂದು ಹೇಳಿತು. ಸೊಳ್ಳೆಯ ಮಾತುಗಳನ್ನು ಕೇಳಿದ ಸಿಂಹಕ್ಕೆ ಸಿಟ್ಟು ಬಂತು. ಏನಂದೆ? ರಾಜನಾದ ನನಗೆ ಬುದ್ಧಿ ಹೇಳಕ್ ಬರ್ತೀಯಾ ಎಂದು ಜೋರಾಗಿ ಗದರಿತು. ಆದರೆ ಸೊಳ್ಳೆ ಹೆದರಲಿಲ್ಲ. ಸುಯ್ಗುಡುತ್ತಾ, ಕೋಪ ಮಾಡಿಕೊಂಡ್ರೆ ಏನು ಉಪಯೋಗ ಇಲ್ಲ ರಾಜ. ರಾಜನಾದ ಮಾತ್ರಕ್ಕೆ ಎಲ್ಲವೂ ನಿನಗೇ ತಿಳಿದಿದೆ ಎಂದಲ್ಲ, ಅಥವಾ ನೀನೇ ಬಲಶಾಲಿ ಎಂದೂ ಸಹ ಅಲ್ಲ ಎಂದು ಹೇಳಿತು. ಇದನ್ನು ಕೇಳಿದ ಸಿಂಹದ ಕೋಪ ನೆತ್ತಿಗೇರಿತ್ತು. ಏ ಸೊಳ್ಳೆ, ಇಷ್ಟು ಚಿಕ್ಕದಾಗಿರುವ ನಿನಗೆ ಇಷ್ಟು ಸೊಕ್ಕ? ನನಗಿಂತ ಬಲಶಾಲಿ ಮತ್ಯಾರಿದ್ದಾರೆ ಇಲ್ಲಿ? ನಾನೇ ಇಲ್ಲಿ ಎಲ್ಲರಿಗಿಂತ ಹೆಚ್ಚು ಬಲಶಾಲಿ. ನಿನಗೆ ಸಂಶಯ ಇದ್ರೆ ಹೇಳು, ಯಾರೊಂದಿಗೆ ಹೋರಾಡಬೇಕು? ಗೆದ್ದು ತೋರಿಸ್ತೀನಿ ಎಂದು ಕೋಪದಲ್ಲಿ ಗುಡುಗಿತು. ಅದಕ್ಕೆ ಸೊಳ್ಳೆ ಹೇಳ್ತು, ಹೌದಾ, ನಿನಗೆ ನಿನ್ನ ಶಕ್ತಿಯ ಮೇಲೆ ಅಷ್ಟೊಂದು ಅಹಂಕಾರನಾ? ರಾಜ, ನಾನು ಗೆಲ್ತೀನಿ ಅನ್ನೋ ವಿಶ್ವಾಸ ಇರಬೇಕು ನಿಜ. ಆದರೆ ನಾನೇ ಗೆಲ್ತೀನಿ, ನನ್ನ ಬಿಟ್ಟರೆ ಬೇರೆ ಯಾರು ಸಮರ್ಥರೇ ಇಲ್ಲ ಅನ್ನೋ ಧಿಮಾಕ್ ಇರಬಾರ್ದು. ಸರಿ, ಹಾಗಿದ್ರೆ ಹೋರಾಡಿ ತೋರಿಸು. ಬೇರೆ ಯಾರ್ದೋ ಜೊತೆ ಯಾಕೆ, ನನ್ನ ಜೊತೆನೇ ಹೋರಾಡಿ ಗೆದ್ದು ತೋರಿಸು ಅಂತು. ಸೊಳ್ಳೆಯ ಮಾತುಗಳನ್ನು ಕೇಳಿ ಸಿಂಹಕ್ಕೆ ಜೋರಾಗಿ ನಗು ಬಂತು. ನಗುತ್ತಾ ವ್ಯಂಗ್ಯವಾಗಿ ಹೇಳಿತು, ಏನು, ನಿನ್ನೊಂದಿಗೆ ನಾನು ಹೋರಾಡ್ಬೇಕಾ? ತೃಣ ಮಾತ್ರ ಇರೋ ನಿನ್ನ ಜೊತೆ ಪರ್ವತ ಗಾತ್ರದ ನಾನು ಹೋರಾಡ್ಬೇಕಾ? ಏನ್ ತಮಾಷೆ ಮಾಡ್ತಾ ಇದೀಯಾ? ಅದಕ್ಕೆ ಸೊಳ್ಳೆ ಹೇಳ್ತು, ಖಂಡಿತ ಇಲ್ಲ ರಾಜ. ನಮ್ಮಿಬ್ಬರ ಜಗಳಕ್ಕೆ ಬೇರೆ ಯಾರಿಗೂ ಯಾಕೆ ತೊಂದರೆ ಕೊಡೋದು? ನಾವಿಬ್ರೆ ಹೋರಾಡೋಣ ಬಾ. ಸಿಂಹಕ್ಕೆ ಅವಮಾನ ಆಯಿತು. ಸಿಟ್ಟು ಬಂತು. ಸರಿ, ಹಾಗಿದ್ರೆ ಬಾ ಎಂದು ಹೇಳಿ ಜೋರಾಗಿ ಗರ್ಜಿಸಿತು. ಸೊಳ್ಳೆ ಸಿಂಹದ ಮುಖದ ಸುತ್ತ ಗುಡುತ್ತಾ ಹಾರಾಡತೊಡಗಿತು. ಒಮ್ಮೆ ಮೂಗಿನ ಮೇಲೆ ಕೂತ್ರೆ ಮತ್ತೊಮ್ಮೆ ಕಿವಿಯ ಹತ್ರ ಹೋಗ್ತಾ ಇತ್ತು. ಒಮ್ಮೆ ಬೆನ್ನ ಮೇಲೆ ಕೂತ್ರೆ ಮತ್ತೊಮ್ಮೆ ಕೈ ಮೇಲೆ ಕೂರ್ತಾ ಇತ್ತು. ಸಿಂಹಕ್ಕೆ ಸಿಟ್ಟು ಬಂದು ಅದಕ್ಕೆ ಎಲ್ಲೆಲ್ಲಿ ಸೊಳ್ಳೆ ಕುಳಿತ ಅನುಭವ ಆಗತ್ತೋ ಅಲ್ಲೆಲ್ಲ ತನ್ನ ಕೈಯಿಂದ ಹೊಡೆಯತೊಡಗಿತು. ಆದರೆ ಪ್ರತಿ ಬಾರಿನೂ ಸಿಂಹದ ಹೊಡೆತದಿಂದ ಸೊಳ್ಳೆ ತಪ್ಪಿಸಿಕೊಂಡು ಹಾರಿ ಹೋಗ್ತಾ ಇತ್ತು. ಸೊಳ್ಳೆಯನ್ನು ಹೊಡಿಬೇಕು ಅಂತ ಸಿಂಹ ತನ್ನ ಮೈಯನ್ನೇ ತಾನು ಹೊಡೆದುಕೊಂಡು ಗಾಯ ಮಾಡಿಕೊಳ್ತಾ ಇತ್ತು. ಸ್ವಲ್ಪ ಸಮಯ ಹೀಗೆ ಕಳೆಯೋದ್ರೊಳಗೆ ಸಿಂಹದ ಮೈ ಮೇಲೆಲ್ಲ ಗಾಯ ಆಗಿ ರಕ್ತ ಬರೋಕ್ಕೆ ಶುರುವಾಯಿತು. ಸಿಂಹಕ್ಕೆ ನೋವಾಗೋಕ್ಕೆ ಶುರುವಾಯಿತು. ಅಷ್ಟು ಹೊತ್ತಿಗೆ ಅದಕ್ಕೆ ತನ್ನ ಧಿಮಾಕಿನ ಬಗ್ಗೆ ಅರಿವು ಸಹ ಆಯಿತು. ಆಗ ಸಿಂಹ, ಸೊಳ್ಳೆಯೇ, ನನಗೆ ನನ್ನ ತಪ್ಪಿನ ಅರಿವಾಯಿತು. ನೀನು ಹೇಳೋದು ನಿಜ. ನಮಗೆ ಆತ್ಮವಿಶ್ವಾಸ ಇರಬೇಕು, ಆದರೆ ಅಹಂಕಾರ ಇರಬಾರ್ದು. ನನ್ನಿಂದ ತಪ್ಪಾಯಿತು, ಕ್ಷಮಿಸ್ಬಿಡು ಎಂದು ಸೊರಗಿದ ದನಿಯಲ್ಲಿ ಹೇಳಿತು. ಸೊಳ್ಳೆ ಮತ್ತೆ ಸಿಂಹದ ಮುಖದ ಎದುರು ಬಂದು, ರಾಜ, ನಿನಗೆ ನಿನ್ನ ತಪ್ಪಿನ ಅರಿವು ಮಾಡಿಸಬೇಕಿತ್ತು. ಹಾಗಾಗಿ ನಿನ್ನ ಜೊತೆ ಪಂದ್ಯ ಕಟ್ಟಿದೆ. ನನ್ನನ್ನು ಕೂಡ ನೀನು ಕ್ಷಮಿಸು. ಹೌದು, ಯಾರಿಗೇ ಆದರೂ ಅಹಂಕಾರ ಒಳ್ಳೆಯದಲ್ಲ. ನೀನು ರಾಜ. ಕಾಡಿನ ಪ್ರಾಣಿಗಳ ಬಗ್ಗೆ ಕರುಣೆ ತೋರಿಸು, ಅವುಗಳ ಕಾಳಜಿ ಮಾಡು. ವೈರಿಗಳಿಂದ ಅವರನ್ನು ಕಾಪಾಡೋಕೆ ನಿನ್ನ ಶಕ್ತಿಯನ್ನು ಉಪಯೋಗ ಮಾಡು.
ಆಗ ನೀನು ನಿಜವಾಗಿ ಒಳ್ಳೆ ರಾಜ ಆಗ್ತೀಯ. ದೇವರ ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಎಂದು ಹೇಳಿ ತನ್ನ ಪಾಡಿಗೆ ತಾನು ಹಾರಿ ಹೋಯಿತು. ತನ್ನ ತಪ್ಪನ್ನು ತಿದ್ದಿಕೊಂಡ ಸಿಂಹ ಅಂದಿನಿಂದ ತನ್ನ ಧಿಮಾಕನ್ನು ಬಿಟ್ಟು ಒಳ್ಳೆಯ ರಾಜ ಎನಿಸಿಕೊಂಡಿತು. ಪ್ರಾಣಿಗಳೆಲ್ಲ ಸುಖದಿಂದ ಬಾಳತೊಡಗಿದವು.